Vittala, Panduranga Vittala. ಯಾಕ್ರೋ ಹೀಗ್ ಮಾಡ್ತಿದ್ದೀರಾ ಬಾಬಾ? ಜಾಜಕ್ಕೆ ಹೇಳಿದರೆ ನಿಮ್ಗೆ ಮರ ಕೆಡುವ ಶಕ್ತಿ ಇದೆಯಂತೆ. ಮರ ಕೆಡಬಿಟ್ಟ ಮನೆಗೆ ಬರ್ಬೇಕಂತ? ನನಗೆ ಈ ಮರನ ಕೆಡೋಕಾಗತ್ತೇನ್ರು? ಅಣು ಮಾತುಕೊಂಡು ಅರ್ಥ ಬೇಡವ ಬಾಬಾ, ನಿಮ್ಮ ಕ್ಷಮತೆ ಏನು ಅಂತ ನಿಮಗೆ ಗೊತ್ತಿಲ್ಲ. ಆ ಜಗಜ್ಜಟ್ಟಿ ಮಲ್ಲಯ್ಯನ್ನ ನೀವು ನೆಲಕ್ಕೆ ಕೆಡವಿದ್ರ ಅಂದ್ಮೇಲೆ ಅಷ್ಟ ಈ ಮರನ ನೀವು ನೆಲಕ್ಕೆ ಕೆಡಬೇಕಾಗಲ್ಲ. ಆ ಜಟ್ಟಿನ ಸೋಲ್ಸಿದ್ದೆ ಬೇರೆ ತರ. ಈ ಮರನ ಕೆಡುವಂದ್ರೆ ಹೇಗ್ರು? ಈ ಮರದ ಬುಡ ಭೂಮಿ ಒಳಗಿರುತ್ತೆ. ಅದೆಲ್ಲ ನಮಗ್ ಗೊತ್ತಿಲ್ಲ ಕಣ ಪಾಂಡ್ರಂಗ. ಈ ರಸ್ತೆ ಅಗಲೀಕರಣ ಮಾಡ್ತಾರಂತೆ, ಅದಕ್ಕೆ ಜಾಜಿ ಅವರು ಮಹಿಳಾ ಸಂಘದ ಪರವಾಗಿ ಮರನ ಕೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಸಾಯಂಕಾಲದವರೆಗೂ ಹೀಗೆ ಎಳಿತಾ ಇರೋ ಮರ ಉರುಳುತ್ತೆ, ಆಮೇಲೆ ಮನೆಗ್ ಬಂದ್ಬಿಡು. ಸರ್ ಬಾಬಾ, ಮರನ ಕೆಡುವ ಭರಾಟಿನಲ್ಲಿ ಮರನ ನಿಮ್ಮೇಲೆ ಕೆಡುಕೊಂಡ್ಬಿಟ್ಟಿರ. ಪಾಂಡುರಂಗ, ನಿನಗೇನ್ ತಲೆ ಕೆಟ್ಟಿದೀಯಾ? ಮರ ಬೀಳ್ಸಕ್ಕೆ ಹೊರಟಿದ್ಯಾ? ಸೈಂಟಿಸ್ಟ್ ಅಂಕಲ್, ಸರಿಯಾ ಸಮಯಕ್ಕೆ ಬಂದ್ರಿ. ಇದು ನನ್ನ ಹೆಂಡತಿ ನನಗೆ ಒಪ್ಸಿರೋ ಕೆಲಸ. ಮರನ ಕೆಡೋ ಶಕ್ತಿ ನನಗಿದೆಯಂತೆ. ಅವ್ರು ನೀನ್ ತೊಂದರೆ ಕೊಡ್ಬೇಕಂತಾನೆ ಹೀಗ್ ಮಾಡಿರೋದು. ಸೈಂಟಿಸ್ಟ್ ಅಂಕಲ್, ಹೇಗಾದ್ರೂ ಮಾಡಿ ನನ್ನ ಹೆಂಡತಿಗೆ ಬುದ್ಧಿ ಕಲ್ಸ್ಬೇಕಲ್ಲ. ಅಲ್ಲ, ಮೊದ್ಲು ಹಾಗಿದ್ರು ಈಗಲೂ ಹಾಗೆ ಇದ್ದಾನ? ನಿನ್ ಕೋಆಪರೇಷನ್ ಕೊಡ್ತೀರ? ಕೋಆಪರೇಷನ್ ಕೊಟ್ರೆ ತಾನೆ ಆಪರೇಷನ್. ಮೊದ್ಲಿಗಿಂತ ಹೋಪ್ಲೆಸ್ ಆಗ್ಬಿಟ್ಟಿದ್ದಾರೆ. ಮನೆಯಲ್ಲಿ ನನ್ ಮಾತೇ ನಡೆಯಲ್ಲ ಅಂತೀನಿ. ನೀನೇನು ಯೋಚನೆ ಮಾಡ್ಬೇಡ, ನಿಮ್ ಮನೆಯಲ್ಲಿ ನಿನ್ನ ಮಾತೇ ನಡಿಬೇಕು. ಹಾಗೆ ನಾನು ಮಾಡ್ಕೊಡ್ತೀನಿ. ನೋಡ, ಇದು C2, SC4, C1, B1, B2, SC4, ITL, ICL ಇಷ್ಟೂ ಫಾರ್ಮುಲಾನ ಮಿಕ್ಸ್ ಮಾಡಿ ತಯಾರು ಮಾಡಿರ್ತಕ್ಕಂಥ ಸ್ಪೆಷಲ್ ಟ್ಯಾಬ್ಲೆಟ್. ಇದ್ರ ವಿಶೇಷತೆ ಏನಪ್ಪ ಅಂತಂದ್ರೆ, ಇದು ಕರಗೋದೇ ಇಲ್ಲ. ಯಾರು ಗುಂಡ್ತಾರೋ ಅವ್ರ ಹೊಟ್ಟೆನಲ್ಲಿ ಒಳ್ಳೆ ಮೆಟಲ್ ತರ ಸಾಲಿಡ್ ಆಗಿ ಹಾಗೆ ನಿಂತ್ಕೊಂಡ್ಬಿಡೋ. ಈ ರಿಮೋಟ್ನಲ್ಲಿ ಒಂದು ಬಟನ್ ಪ್ರೆಸ್ ಮಾಡಿ ನೀನು ಯಾವ ಕಮಾಂಡ್ ಅನ್ನು ಕೊಡ್ತೀಯೋ ಅವರು ಅದನ್ನ ಫಾಲೋ ಮಾಡ್ತಾರೆ. ಆದ್ರೆ ಒಂದು ವಿಶೇಷ ಏನ್ ಗೊತ್ತಾ, ಯಾವುದೇ ಕಾರಣಕ್ಕೂ ಈ ರೆಡ್ ಬಟನ್ ಅನ್ನ ನೀನು ಪ್ರೆಸ್ ಮಾಡಬಾರದು. ಈ ರೆಡ್ ಬಟನ್ ನ ಪ್ರೆಸ್ ಮಾಡಿದ್ರೆ ಏನಾಗುತ್ತೆ? ಹೊಟ್ಟೆ ಒಳಗಿರೋ ಟ್ಯಾಬ್ಲೆಟ್ ಹೊರಗಡೆ ಬಂದು ಅದು ಶಕ್ತಿ ಕಳ್ಕೊಳ್ಳುತ್ತೆ. ನೀನು ಹೇಳಿದ ಮಾತನ್ನ ಅವ್ರು ಕೇಳೋದಿಲ್ಲ. ಅರ್ಥ ಆಯ್ತಾ? ಅರ್ಥ ಆಯ್ತು. ತಗೋ ನೋಡು, ಈ ವಿಷಯ ನಿನ್ನಲ್ಲಿ ಮತ್ತೆ ನನ್ನಲ್ಲಿ ಮಾತ್ರ ಇರಬೇಕು, ಬೇರೆ ಯಾರಿಗೂ ಗೊತ್ತಾಗಬಾರ್ದು. ತಗೋ ಈ ಟ್ಯಾಬ್ಲೆಟ್ ಅನ್ನ ನಿನ್ನ ಹೆಂಡತಿ ಹೊಟ್ಟೆಗೆ ಡುಂಗಿಸಿ ನಿನಗೆ ಹೇಗೆ ಬೇಕು ಹಾಗೆ ತಯಾರು ಮಾಡು. ಪದ್ದು ಅಲ್ಲಿ ಪದ್ಮನಾಭ ಅವರೇ, ಸ್ವಲ್ಪ ಬನ್ನಿ ಪೈಲಿ. ಏನಪ್ಪ ಅಂದ್ರಾಗ ಇಷ್ಟಾಗ ಬಂದ್ಬಿಟ್ಟಿದ್ಯಾ? ಆಗ್ಲೇ ಮರನ ಉಳಿಸ್ಬಿಟ್ಯಾ? ಮರನ ಉಳಿಸ್ದೆ, ಈಗ ನಿನ್ನ ಉಳಿಸ್ತೀನಿ. ನಂದು ಉಳಿಸ್ದೆ ಯಾಕೆ? ಹೇಳೋದಕ್ಕೂ ಕೇಳೋದಕ್ಕೂ ಇದು ಸಮಯ ಅಲ್ಲ. ನಾನು ಕೊಡ್ತಾ ಇರ್ತೀನಿ, ನೀ ತಗೊಳ್ತಾ ಇರು. ಹೋಗಿ ರೆಸ್ಟ್ ಮಾಡ್ತಿರು, ನಿನ್ನ ಗೆಳೆಯನ್ನು ಕಳಿಸ್ತೀನಿ. ಬಾಬಾ, ಅಷ್ಟು ಬೇಗ ಮರನ ಕೆಡುಬಿಟ್ರ? ಮರನ ಕೆಡಿದ್ದಾಯ್ತು, ಈಗ ನಿಮ್ಮನ್ನ ಕೆಡುತ್ತೀನಿ. ಅರ್ಥ ಆಗ್ಲಿಲ್ಲ. ಹೇಳುದಕ್ಕೂ ಕೇಳುದಕ್ಕೂ ಇದು ಸಮಯ ಅಲ್ಲ. ಈ ಡಾಟ ಕೊಡ್ತಾ ಇರ್ತಾನೆ, ನೀವು ತಗೊಳ್ತಾ ಇರ್ಬೇಕು. ದರ್ಶನ್, ನಿನ್ ತಲೆ ದರ್ಶನ ಕೊಟ್ಬಿಡ್ತೀನಿ. ಅಂದ್ರೆ ತಿರುಪತಿಗೆ ಹೋಗೋಷ್ಟೇ ಇಲ್ಲ ನೀ? ನಿನ್ ತಲೆ ತಿರುಪತಿ ಸುದೀಪ್. ಈಗ ನಿಮ್ಮ ಗೆಳೆಯ ರೆಸ್ಟ್ ಮಾಡ್ತಿದ್ದಾನೆ, ಹೋಗಿ ಕಂಪ್ನಿ ಕೊಡಿ. ಸಿಕ್ಕಾಪಟ್ಟೆ ಹೆಡ್ಡೇಕ್. ಜಾಜಿ ಅವ್ರೆ, ಏನಾಯ್ತು? ನಿಮ್ ಮದರ್ ಮತ್ತೆ ಚಂಪಾ ಸೇರ್ಕೊಂಡು ನನ್ ಮೇಲೆ ಜಗಳಕ್ ಬಂದ್ಬಿಟ್ಟಿದ್ರು. ನನಗೆ ಎಷ್ಟು ತಲೆನೋವು ಬರ್ತಾ ಇದೆ ಗೊತ್ತಾ? ನಿಮ್ಮ ತಲೆನೋವು ಹೋಗ್ಬೇಕು ಅಂತ ಒಂದೊಳ್ಳೆ ಮಾತು ತಗೊಂಡ್ಬಂದಿದ್ದೀನಿ. ಇದನ್ ತಗೊಂಡ್ರೆ ನನ್ ತಲೆನೋವು ವಾಸಿ ಆಗುತ್ತಾ? 100% ವಾಸಿ ಆಗತ್ತೆ. ಅಭಿ, ಥ್ಯಾಂಕ್ ಯು ವೆರಿ ಮಚ್. ನಿಮ್ಗೆ ನನ್ ಮೇಲೆ ಎಷ್ಟು ಕನ್ಸರ್ನ್. ಥ್ಯಾಂಕ್ ಯು. ಬೇಗ ನುಂಗಿ ಜಾಜಿ ಅವ್ರೆ. ಹೀಗೆ ರೆಸ್ಟ್ ಮಾಡ್ತಾ ಇರಿ, ಬಂದೆ. Oh my God, it's a miracle. And a boy potty. ಪಾಂಡ್ರಂಗ ಮರ ನುರುಳಿಸ್ತಿಲ್ಲ, ಒಡೆದು ಒಡೆದು ನಮ್ಮಿಬ್ರು ನುರುಳಿಸ್ಬಿಟ್ಟ ಅಷ್ಟೇ.
ನಾಯಿ ಓಡ್ದಂಗ್ ಓಡಿದ್ರು. ನಾವು ದಿನ ಹೀಗೆ ಓಡಿಸ್ಕೊತಾ ಇದ್ರೆ ಒಂದಲ್ಲ ಒಂದ್ ದಿವಸ ಹೊಗೆ ಹಾಕ್ಸ್ಕೊಳ್ಳೋದ್ ಗ್ಯಾರಂಟಿ. ಮೈ ಗಾಡ್, ದಯ್ಯಾಗೋತರ ಹೊಡೆದ್ರೇನು? ಏನ್ ಮುಕ್ಕ ನೋಡ್ತಾ ಇದ್ರ? ಇಮಿಡಿಯೇಟ್ ಆಗಿ ಹಬಿ ನಮ್ಮ ಮನೆಯಿಂದ ಆಚೆ ಸೆಂಡ್ ಮಾಡ್ರ. ಹೇಗ್ರ ಸೆಂಡ್ ಮಾಡ್ತೀರಾ? ಯಾರಾದ್ರೂ ನಮ್ಮ ಯಜಮಾನ್ರನ್ನ ಆಚೆ ಸೆಂಡ್ ಮಾಡಿದ್ರೆ ನಾನು ನಿಮ್ಮನ್ನ ಬೆಂಡ್ ಬೆಂಡ್ ಮಾಡ್ಬಿಡ್ತೀನಿ. ಮನೆ ಯಜಮಾನನ್ನ ಮನೆಯಿಂದ ಆಚೆ ಹಾಕ್ಬೇಕು ಅಂತಿದ್ದೀಯಲ್ಲ, ಇದು ಸರಿನಾ? ಜಾಜಿ ಬಾರೇಲೆ ಹಬಿ. ಎಸ್ ಅಭಿ, ಆ ದಂಡ ಪಿಂಡಗಳಿಗೆ ಕತ್ತೆಗಳ ಗೆಟ್ ಔಟ್. ಜಾಜಿ ತಲೆನೋವು ಹೇಗಿದೆ? ಹೆಡ್ಡೇಕು ಪೋಯೆ ಪೋಚಿ. ನನ್ ಯಾಕೋ ಕಾಫಿ ಕುಡಿಬೇಕು ಅನ್ಸ್ತಾ ಇದೆ. ನೀನೇ ಹೋಗಿ ಎಲ್ರಿಗೂ ಕಾಫಿ ಮಾಡ್ಕೊಂಡ್ ಬಾ. ದಟ್ಸ್ ಲೈಕ್ ಎ ಗುಡ್ ಬಾಯ್. ನಾಟ್ ಬಾಯ್, ಗರ್ಲ್. ಯು ಗೋ. ನನ್ ಸೊಸೆ ಏನಾಯ್ತೆ? ಎಲ್ಲದಕ್ಕೂ ಮೂಗ್ ಬಸ್ತಾರ ಅಲ್ಲಾಡ್ತಾ ಇದ್ದಾಳೆ. ಈಗ್ಲಾದ್ರೂ ಒಳ್ಳೆ ಬುದ್ಧಿ ಬಂತಲ್ಲ ಅಂತ ಖುಷಿ ಪಡೋದ್ ಬಿಟ್ಟು ನಾನು ಅತ್ತ ಬೀಳ್ತಿರಲ್ಲ ಆತೆ. ಹಬಿ, ಫಸ್ಟ್ ಕಪ್ಪು ನಿಮ್ಗೆ. ಅತ್ತೆ ಕಾಫಿ ತಗೊಳ್ಳಿ. ಜಾಜಕ್ಕೆ ಕಾಫಿ ತುಂಬಾ ಚೆನ್ನಾಗಿ ಮಾಡಿದಿರ. ಆದ್ರೆ ನೀವ್ಯಾಕೆ ಹಿಂಗಾಡ್ತಿದ್ದೀರಾ? ಬಿಟ್ರು ಜಾಜೆ, ಕಪ್ಪ ಆ ಕಡೆ ಇಡ. ಮಂಟಕ್ಕೆ ಹಗ್ಗ ಕಟ್ಟಿ ಮರನ ಎಳ್ದು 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 ನನ್ನ ಕಾಲೆಲ್ಲ ತುಂಬಾ ನೋಡ್ತಿದ್ದೆ ಕಣೆ. ಜಾಜೆ ಕಾಲೊಟ್ಟೆ. ಜಾಜೆ ಹಬಿ, ನೀನೇ ಹೋಗಿ ಕೇಳ. ನಿನ್ನೆ ನಾನು ಕೇಳಿಸ್ಕೊಂಡಿದ್ದೀನಿ, ಇವತ್ತು ನಿನ್ನ ಸರದಿ, ನೀನೇ ಕೇಳು. ಜಾಜಕ್ಕೆ ವೆರಿ ಗುಡ್ ಮಾರ್ನಿಂಗ್. ಟೇಕ್ ದಿಸ್ 200. ಜಾಜಕ್ಕೆ ನಿಮ್ಮನ್ನ ಒಂದು ಪ್ರಶ್ನೆ ಕೇಳಬೇಕಾಗಿತ್ತು. ಕೇಳಿ, ನಾನು ಫ್ರೀ ಆಗೇ ಇದ್ದೀನಿ. ನೀವು ಬಾಬನ್ ವಿರುದ್ಧ ಎಷ್ಟು ಸ್ಟ್ರಾಂಗ್, ಯಾಕೆ ಇದ್ದಕ್ಕಿದ್ದಂಗೆ ಇಷ್ಟೊಂದು ಸಾಫ್ಟ್ ಆಗ್ಬಿಟ್ರಿ ಅಂತ. ಜಾಜಿ ಅವರೇ, ನೀವು ನಿಮ್ಮ ಜೀವಮಾನದಲ್ಲಿ ಅಡಿಗೆ ಮನೆ ಕಡೆಗೆ ಹೋದವರಲ್ಲ, ಒಬ್ರಿಗೆ ಒಂದ್ ಲೋಟ ನೀರ್ ತಂದ್ಕೊಟ್ಟವ್ರಲ್ಲ, ಅಂತದ್ರಲ್ಲಿ ನಿನ್ನೆ ನೀವಾಗ ನೀವೇ ಅಡಿಗೆ ಮನೆಗೆ ಹೋಗಿ ಮನೆ ಮಂದಿಗೆಲ್ಲ ಕಾಫಿ ತಂದ್ಕೊಟ್ರಲ್ಲ, ಏನಿದು ಚಿದಂಬರ ರಹಸ್ಯ? ವಾಟ್ ಆರ್ ಯು ಟಾಕಿಂಗ್ ನಾನ್ಸೆನ್ಸ್. ನೀವ್ ನನ್ಗೇನ್ ಹೇಳ್ತಾ ಇದ್ರು ಒಂದು ಅರ್ಥನೇ ಆಗ್ತಾ ಇಲ್ಲ. ಅದೇ ಜಾಜಿ ಬಾಯಿಲೆ. ವಾಟ್ ಹಬಿ? ನಿಮ್ಮ ಅತ್ತೆ ಅವರು ಕೇಸರಿ ಬಾತ್ ತಿನ್ಬೇಕು ಅಂತ ತುಂಬಾ ಆಸೆ ಪಟ್ಟಿದ್ದಾರೆ, ಮಾಡ್ಕೊಂಬಾ. ಇಲ್ಲಿ ಕೇಳು, ನೀನೊಬ್ಳೆ ಮಾಡ್ಬೇಕು, ಬೇರೆ ಯಾರ ಸಪೋರ್ಟ್ ತಗೊಳ್ಬಾರ್ದು. ದಟ್ಸ್ ಲೈಕ್ ಎ ಗುಡ್ ಬಾಯ್. ನೋ ಗರ್ಲ್. ಹಾ, ಯು ಕ್ಯಾನ್ ಗೋ ನೌ. ಒಂದ್ ನಿಮಿಷ, ಒಂದ್ ನಿಮಿಷ. ಅಬ್ಬೇ ಅಯ್ಯೋ ಬಾವ, ನಮ್ಮ ಜಾಜಕ್ಕೆ ಯಾವತ್ತು ನಿಮ್ಮ ಮಾತು ಕೇಳ್ದವರೇ ಇಲ್ಲ, ಅಂತದಲ್ಲಿ ನಿಮ್ಮ ಮಾತು ಬಿಟ್ಟು ಬೇರೆ ಯಾರ ಮಾತು ಕೇಳ್ತಿಲ್ವಲ್ಲ, ಏನಿದು ರಹಸ್ಯ ಅಂತ. ನನ್ನ ಹೆಂಡತಿ ನನ್ನ ಮಾತು ಕೇಳ್ದೆ, ನಿಮ್ ಮಾತು ಕೇಳ್ಬೇಕೇನ್ರೋ? ಅಲ್ಲ ನಮಾಕ ಸಣ್ಣ ಎಕ್ಸ್ಪ್ರೆಸ್ ಮಾತೋಷ್ರಿ ರಂಗಮ್ಮ ಬಾ ಮೈಲೆ. ಏನು ಮಗನಿ ಕಲ್ದದ್ದು? ಕೂತ್ಕೋ ರಂಗಮ್ಮ. ಚಂಪು ಚಮಿಲಿ ಬಾ ಕೂತ್ಕೋ. ಏನು ಹೆಚ್ಮಾಡ್ರೆ, ನಾನು ನಿಮ್ ಮುಂದೆ ಕೂತ್ಕೊಳ್ಳದ ಅಂದ್ರೆ ಇಷ್ಟು ದಿನ ಹಿಂದೆ ಕೂತ್ಕೊಳ್ತಿದ್ಯಾ? ಕೂತ್ಕೊಳ ಸುಮ್ನೆ. ಮಾತೋಷ್ರಿ ರಂಗಮ್ಮ, ನಿಮ್ಮ ಸೊಸೆ ನಿಮ್ಗೋಸ್ಕರ ಕೇಸರಿ ಬಾತ್ ಮಾಡ್ಕೊಂಡ್ ಬರ್ತಿದ್ದಾರೆ, ತಿಂದು ತೇಗಿ ತಗೊಳ್ಳಿ. ಚಂಪ ನೀನು ತಗೊಳೆ. ವೆಲ್ಕಮ್ ಬಿಟ್ಲ. ಅವ್ರಿಬ್ರೆ ಕೊಟ್ರೆ ನಿನ್ನ ನಾ ಚಟ್ಟಿ ಮಾಡ್ಬಿಡ್ತೀನಿ. ಶಭಾಸ್ ಮಗನೇ, ಗಂಡುಗಲಿ ವಂಶದ ಕಟ್ಟ ಕಡೆಯ ತುಂಡು ಅಂದ್ರೆ ನೀನೇ ಕೊಡು. ಈ ದಸರಾ ಟೈಮಲ್ಲಿ ಆನಿನ ಪಳಸಿ ಅಂಬಾಲಿ ಹೊರಿಸ್ತಾವಲ್ಲ, ಹಾಗೆ ನಿನ್ ಹೆಂಚಿನ ಚೆನ್ನಾಗಿ ಪಳಸ್ಬಿಟ್ಟೆ. ಜಾಜಕ್ಕೆ ಈ ವಿಡಿಯೋ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಜಾಜೆ ಪಪ್ಪ ಆ ಕಡೆ ಇಡೋ. ಜಾಜೆ ಕಾಲೊತ್ತೆ. ಅಕ್ಕ ಥ್ಯಾಂಕ್ಸ್.
ವೆಲ್ಕಮ್ ಬಿಟ್ಲ. ಜಾಜಿ ಅವರಿಬ್ರೆ ಕೊಟ್ರೆ ನಿನ್ನ ಚಟ್ನಿ ಮಾಡ್ಬಿಡ್ತೀನಿ. ನಾನು ಇಷ್ಟೆಲ್ಲ ಮಾಡಿದ್ನ ಜಾಜದ್ಕೆ? ನಾವ್ ಹೇಳ್ದಾಗ ನೀವ್ ನಂಬ್ಲಿಲ್ಲ ಅಲ್ವಾ? ಅದಕ್ಕೋಸ್ಕರ ನಾವ್ ರೆಕಾರ್ಡ್ ಮಾಡಿ ನಿಮ್ಗೆ ತೋರಿಸ್ತಾ ಇರೋದು. ನನ್ಗೆ ಇದೆಲ್ಲ ಗೊತ್ತೇ ಇಲ್ಲ. ಪಾಂಡ್ರಂಗ ಹೇಳ್ದಾಗೆಲ್ಲ ನೀವ್ ಕೇಳ್ತಿದ್ದೀರ ಅಂದ್ಮೇಲೆ ಅವನು ನಿಮ್ಗೆ ಮಾಟ ಮಾಡ್ತಿದ್ದಾನೆ. ಜಾಜಿ ಹೇಳಿ. ಹಬಿ ಏನು ನೀನ್ ಕೂತ್ಕೊಳ್ಳೋದು ನಾನ್ ನಿಂತ್ಕೊಳ್ಳೋದು? ಕೂತ್ಕೊಳ್ಳಿ. ಮಾತೋಶ್ರ ರಂಗಮ್ಮ. ಏನೋ ಮಗನೆ? ಜಾಜಿ ನಿಮ್ಮ ಅತ್ತೆ ಕಾಲಿಗೆ ಬಿದ್ದು ಎರಡು ಕೈಗಳಿಂದ ಮುಟ್ಟಿ ನಮಸ್ಕಾರ ಮಾಡ್ಕೋ. ಅತ್ತೆ ಬ್ಲೆಸ್ ಮೀ. ಒಳ್ಳೇದಾಗ್ಲಮ್ಮ ಒಳ್ಳೇದಾಗ್ಲಿ. ದೇವ್ ಮಗನೇ ನನಗೆ ತುಂಬಾ ಸಂತೋಷ ಆಗೋಯ್ತು ಕಣೋ. ನಿನ್ ಹೆಂಡತಿನ ಸರ್ಕಸ್ ಹುಲಿಗಿಂತ ಸಾಕು ಮಾಡ್ಬಿಟ್ಟಿದ್ದೀಯ ಕಣೋ. ಜಾಜಿ ಕುಡಿಯೋದಕ್ಕೆ ಒಂದ್ ಲೋಟ ನೀರ್ ಬೇಕಾಗಿತ್ತು, ತಂದ್ಕೊಡ್ತೀಯ ಅಮ್ಮ? ಜಾಜಿ ಈ ಕಡೆ ಬಾ. ಹೇಳಿ ಹಬಿ. ಮಾತೋಶ್ರೀ ರಂಗಮ್ಮಂಗೆ ನೀರು ಬೇಡ, ನಿಂಬು ಪಾನಕ ಮಾಡ್ಕೊಂಬಾ. ಓಕೆ ಹಬಿ. ದಟ್ಸ್ ಲೈಕ್ ಎ ಗುಡ್ ಬಾಯ್ ಗರ್ಲ್. ಆ ಯು ಕ್ಯಾನ್ ಗೋ ನೌ. ಜಸ್ಟ್ ಎ ಮಿನಿಟ್. ಜಸ್ಟ್ ಎ ಮಿನಿಟ್. ಮಾತೋಶ್ರೀ ರಂಗಮ್ಮ ಹೇಗೆ? ಅಯ್ಯೋ ನನ್ ಕಂದ ನೀರು ಬಿಡ ಸೂಪರ್. ಉಪೇಂದ್ರ ಶರ್ಬತ್ ಕುಡಿರಿ. ಜಾಜಿ ನೀ ಮಾಡೋ ಕೆಲಸನ ಈ ದಂಡ ಪಿಂಡಗಳು ವಾಚ್ ಮಾಡ್ತಿದ್ದಾರೆ. ಈ ದೊಣ್ಣೆಯಿಂದ ನಾಲ್ಕು ಬಾರ್ಸು. ನಮ್ಮ ಜಾಜಕ್ಕೆ ನಮ್ಗೆ ಏನ್ ಆಗ ಮುಖ ಮುಖ ನೋಡ್ತಿದ್ದೀರಾ? ಕುಡಿರ್ರಿ. ಪಾಂಡ್ರಂಗ ನಮ್ಯ ಕೈಲಿ ಕಳ್ಕೊಂಬಂದ ಲೋಪದ್ದು ನಮ್ ಭಾವನ ಇದೇ ಮರಕ್ಕೆ ನಾವು ಕಟ್ಟಾಕಿದ್ದ. ಲೇ ದಂಡ ಪಿಂಡಗಳ ಮರ ಎಷ್ಟು ಎತ್ತರ ಇದೆ ನೋಡ್ರ. ಜಾಜಿಯವ್ರೆ ಆಗ್ಲೇ ಹೇಳಿದ್ನಲ್ಲ ಅದನ್ನ ಇವ್ರಿಗೂ ಸ್ವಲ್ಪ ಹೇಳಿ. ಪದ್ದು ಬಿಟ್ಲ ನೀವಿಬ್ರು ನಿಮ್ ಸೊಂಟಕ್ಕೆ ಈ ಹಗ್ಗನ ಕಟ್ಕೋತೀರಾ, ಈ ಮರನ ಬೀಳಿಸ್ತೀರಾ. ಅಡ ಮತ್ತೊಂದು ಅರ್ಥ ಬೇಡ ಜಾಜಿ. ನಮ್ ಕೇಳಿ ಈ ಮರನ ಬೀಳ್ಸಕ್ಕಾಗತ್ತ? ನೀವೇ ತಮಾಷೆ ಮಾಡ್ತಿದ್ದೀರಾ ಜಾಜವ್ರೆ? ನಿಮ್ ಮಾತನ್ನ ತಮಾಷೆ ಅನ್ಕೊಂಡಿದ್ದಾರೆ. ಎರಡು ಬಿಡಿ ಹೇಳ್ತೀನಿ ಜಾಜಕ್ಕೆ. ಈ ರಸ್ತೆನ ಅಗಲೀಕರಣ ಮಾಡ್ತಾ ಇದಾರಂತೆ, ಹಾಗಾಗಿ ನಮ್ಮ ಮಹಿಳಾ ಸಂಘದಿಂದ ಈ ಮರನ ಬೀಳಿಸೋ ಕಾರ್ಯಕ್ರಮನ ಹಾಕೊಂಡಿದ್ದೀವಿ. ನೀವು ಸೊಂಟಕ್ಕೆ ಹಾಗನ್ನ ಕಟ್ಕೋತೀರಾ, ಈ ಮರನ ಬೀಳಿಸ್ತೀರಾ. ಅಂಡರ್ಸ್ಟ್ಯಾಂಡ್? ಬೆಟರ್ ಅಂಡರ್ಸ್ಟ್ಯಾಂಡ್. ಮನುಷ್ಯನ ಕೈಲಿ ಮರನ ಬೀಳ್ಸಕ್ಕಾಗುತ್ತ? ಮತ್ತೆ ಆವಾಗ ಅದೇ ಕೆಲಸನ ನನ್ನಿಂದ ಮಾಡಿಸ್ಬೇಕು ಅಂತಿದ್ರಿ? ಲೇ ಪದಪ್ಪ ಬಾರ ಇಲ್ಲಿಯಾ? ಲೇ ಬಾರ ಜಾಜವ್ರ. ಮದ್ದು ಬಿಟ್ಲ ಆದಷ್ಟು ಬೇಗ ಮರನ ಬೀಳಿಸ್ದೆ ಮನೆಗ್ ಬರೋ ಹಾಗಿಲ್ಲ. ಜಾಜವ್ರೆ ಸಿನಿಮಾಕ್ ಹೋಗ್ಬೇಕು ಅಂತಿದ್ದೀನಿ, ಬರ್ತೀರಾ? ನೀವೆಲ್ಲೋ ನಾನಲ್ಲೇ ಜೀವ ನಿಮ್ಮಲ್ಲೇ. ಅಭಿ ನೀವೇ ನನ್ನ ಆತ್ಮ ಪರಮಾತ್ಮ. ಜಾಜವ್ರೆ ಹಾಗಿದ್ರೆ ಹಿಡ್ಕೊಳ್ಳಿ ಕೈನ. ನಾವೆಲ್ಲ ಮರ ಬೆಳೆಸೋ ಚಳುವಳಿ ಮಾಡ್ತಾ ಇದ್ರೆ ನೀವು ಮರ ಬೀಳಿಸೋ ಚಳುವಳಿ ಮಾಡ್ತಿದ್ರ? ನೀವು ಸೌದೆ ಹಾಕಿ ಸುಟ್ಟಾಕ್ಬಿಡ್ತೀರಿ. ಆಗಲ್ಲ ಸರ್, ಜಾಜಿ ಅವ್ರು ಹೇಳಿದ್ರು ರಸ್ತೆನ ಅಗಲೀಕರಣ ಮಾಡ್ತಾರಂತ, ಅದಕ್ಕೆ ನಾವು ಮರನ ಉರುಳಿಸ್ತಾ ಇದೀವಿ. ಇಲ್ಲಿ ಯಾವ ರಸ್ತೆ ಅಗಲೀಕರಣನೂ ಆಗಲ್ಲ. ರಸ್ತೆ ಅಗಲೀಕರಣ ಆಗ್ಬೇಕಂದ್ರೆ ಮರ ಕಡಿಯೋ ಹಾಗಿಲ್ಲ. ಮರ ಬೆಳೆಸೋ ಯೋಗ್ಯತೆ ಅಲ್ಲ, ಮರ ಬೀಳ್ಸಕ್ ಹೊರಟಿದ್ರ? ನಮ್ ಹುಡುಗರು ಕರ್ಕೊಂಡ್ಬಂದು ನಿಮ್ಮನ್ನ ಇಲ್ಲಿ ಹೂದಾಕ್ಬಿಡ್ತೀರಿ. ಏ ಚಂದ್ರ ಮಂಜ ಬರ ಇಲ್ಲ ಪದ್ದು ಬಿಡಿಸ್ಕೊಳ. ವಾದಿ ಮಾನಪ್ಪನವ್ರೆ ಹೇಳಿದ್ರೆ ಜ್ಞಾಪಕ ಇದೆ ತಾನೆ? ತುಂಬಾ ಗುಪ್ತನ ವಿಷಯ, ಯಾರಿಗೂ ಗೊತ್ತಾಗ್ಬಾರ್ದು. ಅಲ್ಲ ನಿಮ್ ಜಾಜವ್ರೆ ಯಾಕೆ ಇಷ್ಟೊಂದು ಬದಲಾವಣೆ ಆದ್ರು ಅಂತ? ಅದೇ ನಮಗೂ ಅರ್ಥ ಆಗ್ತಾ ಇಲ್ಲ.
ಪಾಂಡುರಂಗ ಯಾವ್ದೋ ದುಷ್ಟ ಶಕ್ತಿಗಳನ್ನ ವಶ ಪಡಿಸ್ಕೊಂಡು ನಿಮ್ನ ಈ ತರ ಆಟ ಆಡಿಸ್ತಾ ಇದ್ದಾನೆ ಅಂತ ಪಟ್ಟಿ ಕಟ್ಬಿಡಿ. ಪಟ್ಟಿ ಕಟ್ಬಿಟ್ರೆ ಚೆನ್ನಾಗಿ ಸಿಕ್ಕುತ್ತೆ ತಾನೇ? ಓ ಸಿಗ್ತೀರ ಏನು ಸಿಗುತ್ತೆ ಮತ್ತೆ ಕರೀರಿ ನಿಮ್ ಜಾಜಿನ. ಜಾಜಿಯವ್ರೆ, ಜಾಜಿಯವ್ರೆ ಒಂದ್ ಸ್ವಲ್ಪ ಇಲ್ಲಿ ಬರ್ತೀರಾ? ಜಾಜಿಯವ್ರೆ, ನಿಮ್ಗೆ ಮೊಬೈಲ್ ಫೋನ್ ನಲ್ಲೆಲ್ಲ ತೋರಿಸಿದ್ವಲ್ಲ ಆ ವಿಷಯನ ಮಂತ್ರವಾದಿ ಮಾನಪ್ಪನವ್ರ ಹತ್ರ ಹೇಳಿ ಅವರು ನಿಮ್ಗೆ ಪರಿಹಾರ ಸೂಚಿಸ್ತಾರೆ. ಮಾನಪ್ಪನವ್ರೆ, ನನಗೆ ಗೊತ್ತಿಲ್ಲದ ಹಾಗೆ ನಾನು ಏನೇನೋ ಮಾಡ್ತಾ ಇದ್ದೀನಿ, ಅದನ್ನ ಇವರಿಬ್ರು ಮೊಬೈಲ್ ಅಲ್ಲಿ ಶೂಟ್ ಮಾಡಿ ನನಗೆ ತೋರಿಸಿದ್ರು. ಯಾಕೆ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಖಂಡಿತ ಈ ಮನೆಯಲ್ಲಿ ಒಂದು ದೊಡ್ಡ ಸಮಸ್ಯೆ ಇದೆ. ಓ ಮೈ ಗಾಡ್, ಆಪ್ತ ಮಿತ್ರ ಕೇಸ ಪಾರ್ಟ್ 3 ಅಂದ್ರೆ ನಾಗವಲ್ಲಿ ತರನ ಅಲ್ಲ, ಭೂತ ಪ್ರೇತ ಪೀಡೆ ಪಿಶಾಚಿ ಈ ದುಷ್ಟ ಶಕ್ತಿಗಳು ಈ ಮನೆಯಲ್ಲಿ ಬಂದು ಸೇರ್ಕೊಂಡಿವೆ. ಅವು ನಿಮ್ಮ ಮೇಲೆ ಪ್ರಭಾವ ಬೀರ್ತಾ ಇದಾವೆ. ಅವುಗಳನ್ನೆಲ್ಲ ಕರ್ಕೊಂಡು ಬಂದು ಈ ಮನೆಯಲ್ಲಿ ಬಿಟ್ಟಿರೋದೇ ನಿನ್ನ ಗಂಡ ಪಾಂಡುರಂಗ. ಈಗ್ಲೇ ಹೋಗಿ ಅಭಿನ ಚೆನ್ನಾಗಿ ಬೀಟ್ ಮಾಡ್ತೀನಿ. ಜಾಜಿ ಅವರೇ ಬೇಡ, ಮಂತ್ರವಾದಿ ಮಾನಪ್ಪನವ್ರು ಹೇಗೆ ಇದ್ದಾರೋ ಹಾಗೆ ಮಾಡಿ. ಏನ್ ಮಾಡ್ಬೇಕು? ನಿನ್ನ ಗಂಡನಲ್ಲಿರೋ ದುಷ್ಟ ಶಕ್ತಿಗಳನ್ನ ಆಚೆ ಓಡಿಸ್ಬೇಕು. ಅವುಗಳನ್ನ ಆಚೆ ಓಡಿಸ್ಬೇಕಾದ್ರೆ ನಿನ್ನ ಗಂಡನ ಮೇಲೆ ಕೆಲವು ವಿದ್ಯೆಗಳನ್ನ ಪ್ರಯೋಗ ಮಾಡ್ಬೇಕು. ಮಾಡಿ ಸುಮ್ ಸುಮ್ಮನೆ ಮಾಡಕ್ಕಾಗುತ್ತಾ? ಓ ಮೈ ಗಾಡ್, ನೀವು ಇವ್ರ ಕೇಸ? ನಾನು ಸ್ವಲ್ಪ ಡಿಫರೆಂಟ್, ಇವ್ರು ಬರೀ 200 ರೂಪಾಯಿ, ನಾನು ಬರೀ 5,000 ರೂಪಾಯಿ. ಓಕೆ ಓಕೆ ತಗೊಳ್ಳಿ, ನೀವೇನು ಯೋಚನೆ ಮಾಡಬೇಡಿ, ನಾನು ಬರ್ತೀನಿ. ಮಾನಪ್ಪನವ್ರೆ ನಮಸ್ಕಾರ. ಏನಯ್ಯ ಪಾಂಡುರಂಗ, ಏನ್ ಸಮಾಚಾರ? ಒದ್ದು ಬಿಟ್ಲ, ನಿಮ್ಮನ್ನ ನಮ್ ಮನೆ ಕರ್ಕೊಂಡ್ ಬಂದಿದ್ರಂತೆ. ಹೌದು, ಏನಾಯ್ತು ಈಗ? ನನ್ನಲ್ಲಿ ದುಷ್ಟ ಶಕ್ತಿ ಸೇರ್ಕೊಂಡಿದೆ ಅಂತ ಹೇಳಿದ್ರಂತೆ. ಇದು ಸರಿನಾ? ಆತರ ಹೇಳು ಅಂದ್ರು ಹೇಳ್ದೆ. ಏನೀಗ? ಹೌದಾ? ನೀ ಮಾತಾಡಿದ್ದನ್ನೆಲ್ಲ ಈ ಮೊಬೈಲ್ ಅಲ್ಲಿ ರೆಕಾರ್ಡ್ ಮಾಡಿದ್ದೀನಿ. ಇದನ್ ತಗೊಂಡೋಗಿ TV 10 ಅವ್ರಿಗೆ ಕೊಟ್ರೆ ಜನ ನಿನಗೆ ಹುಚ್ಚು ನಾಯಿ ಹೊಡೆದಂಗ್ ಹೊಡಿತಾರೆ. ಅದನ್ನೆಲ್ಲ ಯಾಕಪ್ಪ ರೆಕಾರ್ಡ್ ಮಾಡಕ್ ಹೋದೆ? ದಯವಿಟ್ಟು ಆಗ ಮಾಡ್ಬೇಡಪ್ಪ. ಯಾಕೆಂದ್ರೆ ಮಂತ್ರವಾದಿಗಳ ಮಾತೆಲ್ಲ ನಡೆಯುತ್ತಲ್ಲ, ಅದಕ್ಕೆ. ಏನೋ ಕಾಸ್ ನಾಸಿಗಂಗಂದೆ, ಬಿಟ್ಬಿಡಪ್ಪ. ಎಷ್ಟ್ ಕೊಟ್ರು? 5,000. 2,000 ರೂಪಾಯಿ ನಂಗೆ ಕೊಡು. ಕೊಡ್ತೀಯೋ ಇಲ್ಲ ಇದನ್ ಕೊಡ್ಲ? ಇಲ್ಲ ಇಲ್ಲ ಕೊಡ್ತೀವಿ ಕೊಡ್ತೀವಿ. 2,500. 2,500 ರೂಪಾಯಿ ಹಾಗೆ ನಿಂಗ್ ಬಿಟ್ಟಿದ್ದೀನಿ. ಯಾಕೆ ಗೊತ್ತಾ? ಇದು ನನ್ನ ಸಂಸಾರಕ್ಕೆ ಸಂಬಂಧಪಟ್ಟಿದ್ದು. ನನ್ನ ಹೆಂಡತಿ ನನ್ನ ಮಾತು ಕೇಳಿದ್ಲು ಅಂತ ಆ ದಂಡ ಪಿಂಡಗಳು ಫಿಟ್ಟಿಂಗ್ ಇಟ್ಟಿರೋದು. ಹೌದಾ? ಇದು ನನಗೆ ಗೊತ್ತೇ ಇರ್ಲಿಲ್ವಲ್ಲಪ್ಪ. ಸರಿ, ಏನೇನ್ ಹೇಳಿದ್ರು? ನಿನ್ ಕೈ ಕಾಲು ಒತ್ತದ್ಲಂತೆ, ನಿನಗೆ ಕಾಫಿ ಮಾಡ್ಕೊಟ್ಲಂತೆ, ನಿನಗೆ ಕೇಸರಿ ಬಾತ್ ಮಾಡ್ಕೊಟ್ಲಂತೆ, ನೀನ್ ಹೇಳಿದ ಕೆಲಸ ಎಲ್ಲ ಮಾಡ್ತಾಳಂತೆ ಮನೆಯಲ್ಲಿ. ಒಬ್ಬ ಸೊಸೆಯಾದವಳು ಮನೆಗೆ ಇಷ್ಟು ಮಾಡಬಾರ್ದ? ಯಾಕೆ ಮಾಡಬಾರ್ದು? ಮಾಡ್ಬೇಕು ಮಾಡ್ಬೇಕು. ಇದನ್ನ ನೋಡಿ ಆ ದಂಡ ಪಿಂಡಗಳಿಗೆ ಸಹಿಸೋಕಾಗ್ತಿಲ್ಲ. ಹೋಗಿ ಹೋಗಿ ನೀನ್ ಇಂಥದಕ್ಕೆಲ್ಲ ಕುಮ್ಮ ಕೊಟ್ಟಿದ್ಯಲ್ಲ, ಇದನ್ನ ತಗೊಂಡೋಗಿ TV 10 ಅವ್ರಿಗೆ ಕೊಟ್ರೆ ನಿನಗ್ ಹಬ್ಬ ಮಾಡಿಸ್ಬಿಡ್ತಾರೆ. ದಯವಿಟ್ಟು ಹಂಗ್ ಮಾಡ್ಬೇಡಪ್ಪ, ನಾನ್ ನೀನ್ ಹೇಳ್ದಂಗ್ ಕೇಳ್ತೀನಿ. ಗಂಡ ಹೆಂಡತಿ ಚೆನ್ನಾಗಿರೋದು ಆ ದಂಡ ಪಿಂಡಗಳಿಗೆ ಇಷ್ಟನೇ ಇಲ್ಲ. ಹೌದಾ? ನನ್ನ ಹೆಂಡತಿಯಿಂದ ನನ್ನನ್ನು ದೂರ ಮಾಡಿದ್ರೆ ನಿನ್ನ ಮಾನ ಹರಾಜಾಗಿ ನೀನ್ ಜೈಲ್ ಸೇರ್ತೀಯ. ಬೇಡ ಪಾಂಡುರಂಗ, ಹಂಗ್ ಮಾತ್ರ ಮಾಡ್ಬೇಡ. ಈಗ ನಾನ್ ಏನ್ ಮಾಡ್ಬೇಕು ಹೇಳು? ಬಾ ಹೇಳ್ತೀನಿ. ಏನಮ್ಮ ಇದು? ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಪೂಜೆ ಮಾಡಿಸ್ತಾ ಇದ್ದೀನಿ ಅಂತೆ. ಅಲ್ಲಮ್ಮ, ಯಾರಾದ್ರೂ ಪುರೋಹಿತರನ್ನು ಅರ್ಚಕರನ್ನು ಕಲಸಿ ಪೂಜೆ ಮಾಡಿಸೋದನ್ನ ಬಿಟ್ಟು ಮಂತ್ರವಾದಿನ ಕಲಿಸಿದ್ದೀಯಲ್ಲಮ್ಮ. ಈ ಮನೆಯಲ್ಲಿ ದುಷ್ಟ ಶಕ್ತಿ ಸೇರ್ಕೊಂಡಿದೆ, ವಿಷ ಜಂತು ಸೇರ್ಕೊಂಡಿದೆ, ಅದನ್ನ ಈ ಮನೆಯಿಂದ ಹೊರಗಡೆ ಹಾಕಬೇಕು. ಹೊರಗಡೆ ಹಾಕ್ಲಿಲ್ಲ ಅಂದ್ರೆ? ಹಾಕ್ಲಿಲ್ಲ ಅಂದ್ರೆ ಈ ಮನೆಯ ಸೊಸೆ ಸಾಯ್ತಾಳೆಲ್ಲ. ತಾಲಿ ಕಟ್ಟಿಸ್ಕೊಂಡಿರೋ ಸೊಸೆ ಸಾಯ್ತಾಳೆ, ಜಾಜಿ ಅಕಾಲ ಮರಣ ಕೀಡಾಗ್ತಾಳೆ. ಹಾಗಾಗಬಾರ್ದು ಮಂತ್ರವಾದಿಗಳೇ. ಆ ವಿಷ ಜಂತು ಯಾರು, ಎಲ್ಲಿದೆ, ಅದನ್ನ ಓಡಿಸ್ಬೇಕಾದ್ರೆ ನಾವ್ ಏನ್ ಮಾಡ್ಬೇಕು ಅದನ್ನ ಹೇಳಿ. ಆ ವಿಷ ಜಂತು ಪಾಂಡುರಂಗ ಅಂತ ನಾನು ತಪ್ಪು ತಿಳ್ಕೊಂಡಿದ್ದೆ. ಆದ್ರೆ ಈ ದೇವಿ ರಾತ್ರಿ ನನ್ನ ಕನಸಲ್ಲಿ ಬಂದು ಎಡಗಾಲಲ್ಲಿ ಜಾಡಿಸಿ ಒದ್ದು, ಮೂರ್ಖ, ಆ ವಿಷದಂತು ಪಾಂಡುರಂಗ ಅಲ್ಲ, ದಡೂತಿ ಮನುಷ್ಯ ಬದ್ದು ಅಂತ ಹೇಳುದು. ಅದಕ್ಕೆ ಆ ವಿಷಯ ಜಂತು ಆಚೆ ಓಡಿಸ್ಬೇಕಾದ್ರೆ ತಗೊಳ್ಳಿ ದೊಣ್ಣೆ, ತಗೊಳ್ಳಿ.
ಎಲ್ಲರೂ ದೊಣ್ಣೆಯಿಂದ ಹೊಡೆದು ಅದನ್ನ ಆಚೆ ಹಾಕಬೇಕು. ಯಾರು ಜಾಸ್ತಿ ಹೊಡಿತಾರೋ ಅವರಿಗೆ ತುಂಬಾ ಒಳ್ಳೆಯದಾಗಿ ಬೇಗ ಕೆಲಸ ಸಿಕ್ಕುತ್ತೆ. ಈಗ ಈ ಮನೆಯ ದುಷ್ಟಶಕ್ತಿ ತೊಲಗ್ತು, ನಿಮ್ಮೆಲ್ಲರಿಗೂ ಒಳ್ಳೇದಾಗುತ್ತೆ. ತುಂಬಾ ನೋವಾಗ್ತಿದ್ಯಾ ಕಣಿಕಳ? ನೀನು ನನಗೆ ಸರಿಯಾಗಿ ಹೊಡೆದ್ಬಿಟ್ಟಲ್ಲ. ನಾನೇನೋ ಮಾಡಿ ಪದ್ದು, ಆ ಮಂತ್ರವಾದಿ ಮಾನಪ್ಪ ಹೇಳ್ದ, ಬಿದಿಂದ ನಾನು ಹೊಡಿಬೇಕಾಗಿ ಬಂತು. ಆ ಮಾನಪ್ಪನ್ ಕರ್ಕೊಂಡ್ ಬಂದಿದ್ದೆ ನಾವು, ಅವನು ಹೆಂಗೋ ಚೇಂಜ್ ಆಗ್ಬಿಟ್ಟ. ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ಏ ಪಾಂಡುರಂಗಕ್ಕೆ ಏನೇ ಮಾಡಕ್ ಹೋದ್ರು ಅದ್ ನಮ್ಗೆ ಉಲ್ಟಾ ಹೊಡಿತಾ ಇದೆಯಲ್ಲ. ಇದನ್ನೆಲ್ಲ ಹ್ಯಾಕ್ ಸರಿಪಡಿಸೋದು ಅಂತಾನೆ ಗೊತ್ತಾಗ್ತಿಲ್ವೇ. ಇದರಿಂದ ಏನೋ ಒಂದು ತಂತ್ರ ಇದೆ ಕಣ. ಆ ಪಾಂಡುರಂಗ ಯಾರ್ದೋ ಜೊತೆ ಸೇರ್ಕೊಂಡು ನಮ್ಮನ್ನ ಯಾಮಾರಿಸ್ತಾ ಇದ್ದಾನೆ ಅನ್ಸುತ್ತಾ. ನೋಡು ಪಾಂಡುರಂಗ, ನನ್ನ ಔಷಧಿ ಕೆಲಸ ಮಾಡಲೇಬೇಕು. ಆ ಟ್ಯಾಬ್ಲೆಟ್ ಎಲ್ಲಿವರೆಗೂ ನಿನ್ನ ಹೆಂಡತಿ ಹೊಟ್ಟೆನಲ್ಲಿ ಇರುತ್ತೋ ಅಲ್ಲಿವರೆಗೂ ನೀನು ಹೇಳಿದ ಕೆಲಸ ಎಲ್ಲ ಮಾಡ್ತಾರೆ. ನನ್ನ ಹೆಂಡತಿ ಈಗ ಮ್ಯಾವ್ ಮ್ಯಾವ್ ವ್ಯಕ್ತಿನ ಮರಿ ಆಗ್ಬಿಟ್ಟಿದ್ದಾಳೆ. ಆದ್ರೆ ನೋಡು, ಈ ರಿಮೋಟ್ ಅಲ್ಲಿರೋ ರೆಡ್ ಬಟನ್ ನ ಯಾವುದೇ ಕಾರಣಕ್ಕೂ ನೀನು ಒತ್ತಬಾರ. ಆಸಕ್ತಿಕ ನೀನು ಒತ್ತು ಬಿಟ್ರೆ ನಿನ್ನ ಹೆಂಡತಿ ಹೊಟ್ಟೆನಲ್ಲಿರೋ ಆ ಟ್ಯಾಬ್ಲೆಟ್ ಹೊರಗಡೆ ಬಂದು ಶಕ್ತಿ ಕಳ್ಕೊಂಡ್ಬಿಡುತ್ತೆ. ಆಮೇಲೆ ನೀನು ಯಾವುದೇ ಕಾರಣಕ್ಕೂ ನಿನ್ನ ಹೆಂಡತಿ ಮೇಲೆ ಅಧಿಕಾರ ಚಲಾಯಿಸಕ್ಕಾಗಲ್ಲ. ಸರಿ ಸರಿ, ಹುಷಾರಾಗಿರ್ತೀನಿ. ಪಾಂಡುರಂಗನ ಪ್ಯಾಂಟಿನ ಜೇಬಿನಲ್ಲಿ ಒಂದು ರಿಮೋಟ್ ಇದೆ, ಅದರಲ್ಲಿರೋ ಕೆಂಪು ಬಟನ್ ಒತ್ತಿದ್ರೆ ಟ್ಯಾಬ್ಲೆಟ್ ತಾನಾಗ್ತಾನೆ ಆಚೆ ಬರುತ್ತೆ. ಹೌದಾ? ನೀವಿಬ್ರು ಸೈಡ್ ಅಲ್ಲಿರಿ, ಅಭಿ ಬರ್ಲಿ, ಚೆನ್ನಾಗಿ ಬುದ್ಧಿ ಕಲಿಸ್ತೀನಿ. ಜಾಜಿ, ಯಾರಿ ವೇಟ್ ಮಾಡ್ತಿದ್ಯಾ? ಅಭಿ, ನಿಮ್ಗೋಸ್ಕರನೇ ವೇಟ್ ಮಾಡ್ತಾ ಇದ್ದೆ. ಒಳ್ಳೆ ಬುದ್ಧಿ ಬಂದಂಗಿದೆ ಅಭಿ. ಇವತ್ ನಾನು ಸಿಕ್ಕಾಪಟ್ಟೆ ಹ್ಯಾಪಿ ಫೀಲ್ ಮಾಡ್ತಾ ಇದ್ದೀನಿ. ನಾನು ನೀವು ರೊಮ್ಯಾಂಟಿಕ್ ಆಗಿ ಡ್ಯಾನ್ಸ್ ಮಾಡೋಣವಾ? ಮಾಡೋಣ ಬಿಡಿ. ಸ್ಟಾಪ್ ಮಾಡ್ರಿ. ಡಾನ್ಸ್ ಮಾಡೇ ಜಾಜಿ. ಟ್ಯಾಬ್ಲೆಟ್ ಹೊರಗ್ ಬಂದಾಯ್ತು. ಅಲ್ಲಿ ನೋಡಿ, ರಿಮೋಟ್ ಇಲ್ಲಿದೆ. ಸೈಂಟಿಸ್ಟ್ ಲೆಕ್ಕಲ್ಲಿ ಕೊಟ್ಟಿದ್ರೆ ದರಿದ್ರ ಟ್ಯಾಬ್ಲೆಟ್ ನನಗೆ ನುಂಗ್ಸಿ ಈ ರಿಮೋಟ್ ಅಲ್ಲಿ ನನಗೆ ಕಂಟ್ರೋಲ್ ಮಾಡ್ತೀರಾ? ಹೆಂಡತಿ ಅಂದ್ರೆ ಆಟದ ವಸ್ತು ಅನ್ಕೊಂಡಿದ್ರಿ ನಿಮ್ಮನ್ನ.